ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ಪಾಶಾಂಕುಶಧರ ನಮೋ ನಮೋ ಮೂಷಿಕ ವಾಹನ ನಮೋ ನಮೋ. ಪಾಶಾಂಕುಶಧರ ನಮೋ ನಮೋ ಮೂಷಿಕ ವಾಹನ ನಮೋ ನಮೋ. ದೋಷರಹಿತ ಉಮಾ ಮಹೇಶ್ವರ ಪರಸುತ ನಿನಗೆ ನಮೋ ನಮೋ. ದೋಷರಹಿತ ಉಮಾ ಮಹೇಶ್ವರ ಪರಸುತ ನಿನಗೆ ನಮೋ ನಮೋ. ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ಕರುಣಾಭರಣ ನಮೋ ನಮೋ ದುರಿತ ನಿವಾರಣ ನಮೋ ನಮೋ. ಕರುಣಾಭರಣ ನಮೋ ನಮೋ ದುರಿತ ನಿವಾರಣ ನಮೋ ನಮೋ. ನೀಡು ಬಸವೇಶ್ವರನ ಕಲಾ ಸಂಘಕ್ಕೆ ನಮೋ ನಮೋ. ನೀಡು ಬಸವೇಶ್ವರನ ಕಲಾ ಸಂಘಕ್ಕೆ ನಮೋ ನಮೋ. ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ ಓ ನಮೋ ನಮೋ ವಿಘ್ನೇಶ್ವರ ಓ ನಮೋ ನಮೋ ವಿಘ್ನೇಶ್ವರ. ಮಹಾತ್ಮ ಕಿ ಬಸವೇಶ್ವರ ಕಿ ಮಹದೇಶ್ವರ ಕಿ ರವಳೇಶ್ವರ ಕಿ ದೇವಡೇಶ್ವರ ಕಿ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮೂರ್ತಿಸಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಯೇ. ಏಕದಂತಂ ಉಪಾಸ್ಮಯೇ.
ಕಲಾವಿದರೆ ಕಲಾಭಿಮಾನಿಗಳೇ, ನನ್ನ ಸವಿನಯ ಪ್ರಾರ್ಥನೆ ಶ್ರೀ ಶ್ರೀ ಬಸವೇಶ್ವರ ಕೃಪಾಪೋಷಿಕ ನಾಟಕ ಮಂಡಳಿ ಇವರಾದ ನಾವುಗಳು ಈ ದಿವಸ ನಮ್ಮ ಬಳ್ಳಗೆರೆಯಲ್ಲಿ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಆದ್ದರಿಂದ ಕಲಾಭಿಮಾನಿಗಳು ಕಲಾ ಸಂಘದವರು ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಬೇಡಿಕೊಳ್ಳುವನು. ಡ್ರಾಮಾ ಮಾಸ್ಟರ್ ಚೋಡಸಟ್ಟಿ ಅವರ ನಿರ್ಧಾರದಿಂದ ಅಭಿನಯಿಸುತ್ತಿದ್ದೇವೆ. ನಮ್ಮ ಪಾತ್ರಧಾರಿಗಳು ಆಡುವ ಭಾಷೆಗಳಲ್ಲಿ ಅಲ್ಪ ಪ್ರಾಣ, ಮಹಾಪ್ರಾಣ, ತತ್ವ ನಿರ್ಣಯ, ಶ್ರುತಿ ಪ್ರಮಾಣದಲ್ಲಿ ಯಾವುದೇ ಲೋಪದೋಷಗಳು ಕಂಡುಬಂದನ್ನು ಅದನ್ನು ಅಂಶಾಸ್ತ್ರೀಯದಂತೆ ಮನ್ನಿಸಬೇಕು. ಇದು ಅಲ್ಲದೆ ನಮ್ಮ ನಾಟಕ ಪ್ರದರ್ಶನ ಮುಗಿಯುವವರೆಗೂ ಯಾರು ಹೋಗಬಾರದೆಂದು ಬೇಡುವೆನು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ, ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ, ಏಳೇಳು ಮಲೆಯ ಮೆರೆದೋ ನಡು ಮಲೆಯಲ್ಲಿ ನೆನೆಗೊಂಡು, ಏಳೇಳು ಮಲೆಯ ಮೆರೆದೋ ನಡು ಮಲೆಯಲ್ಲಿ ನೆನೆಗೊಂಡು, ನಗು ನಗುದ ಕುಳಿತಿರುವ ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೆರಿನವನೇ, ಎಪ್ಪತ್ತೇಳು ಮಲಯ ಒಡೆಯ ಎಣ್ಣೆ ಮಚನದ ಪ್ರಿಯ, ಆರ ರವಿಯ ಮೇಲೆ ವಾಲಾಡಿದ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರೆದಾಡಿದ ಸ್ವಾಮಿ, ಆರ ರವಿಯ ಮೇಲೆ ವಾಲಾಡಿದ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರೆದಾಡಿದ ಸ್ವಾಮಿ, ದೇವಾದಿ ದೇವರನ್ನು ಕಾಪಾಡಿದ ಸ್ವಾಮಿ, ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಅನವರತ ನಿನ್ನ ಲೀಲೆ ಆಡುವೆ, ದಯವಿರಲಿ ನನ್ನ ಮೇಲೆ, ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನನ್ನ ಮನೆಗೆ, ಬಾಳಲ್ಲಿ ಬಲು ನೊಂದು ಬಲವಿರಲಿ ನೋ ತಂದೆ, ಆ ನೀನೆ ದಯ ಸಿಂಧು ನೀನೇ ಗತಿ ಮುಂದೆ, ಬಾಳಲ್ಲಿ ಬಲು ನೊಂದು ಬಲವಿರಲಿ ನೋ ತಂದೆ, ನೀನೆ ದಯ ಸಿಂಧು ನೀನೇ ಗತಿ ಮುಂದೆ, ನೀ ಬಂದು ನನ್ನನ್ನು ಅರಸೆಂದು ಬೇಡು, ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ, ಏಳೇಳು ಮಲೆಯ ಮೆರೆದೋ ನಡು ಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದೋ
ಕುಳಿತಿರುವ ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ ಜಯ ಜಯ ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತರಹಿತಾಯ ಜಯ ಜಯ ಜ್ಯೋತಿರೂಪಾಯ ಜ್ಯೋತಿರೂಪಾಯ ಜಗದ್ಗುರುವೇ ನಮಃ ನಮೋ ನಮಃ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಸ್ವಾಮಿ ರೂಪಾಕಾರನಾಗಿ ಮಾತುತ್ತಿಡುವೆ? ಜ್ಯೋತಿ ರೂಪನಾಗಿ ಬಂದು ನನಗೊಂದು ಬಯಲನ್ನು ನಿರ್ಮಿಸಿ ಶಾಂತಿಯನ್ನು ನೀಡಬೇಕೆಂದು ಬೇಡಿಕೊಳ್ಳುತ್ತೇನೆ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಹಾಸಾಲೋಕದ ಅಂಡವು ಜನಿಸಿತು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ಅದು ನನ್ನ ಇಚ್ಛಾ ಮಾತ್ರದಿಂದ ಬಾಯಿ ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಅದು ನಿಶ್ಚಯವೇ ದೇವ? ನಿಶ್ಚಯವಲ್ಲದೆ ಮತ್ತೇನು ದೇವಿ? ನಲವೇರಿ ಬಾ ನಲಿದಾಡು ಬಾ ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ಇನಿಯನೆ ಮನದೊಳು ಗಲು ಗಲು ಎನ್ನುತ್ತ, ನಲವೇರಿ ಬಾ ನಲಿದಾಡು ಬಾ ಇನಿಯನೆ ಮನದೊಳು ಗಲು ಗಲು ಎನ್ನುತ್ತ, ಇನಿಯನೆ ಮನದೊಳು ಗಲು ಗಲು ಎನ್ನುತ್ತ, ನಲವೇರಿ ಬಾ
ತರುಣ ಇನಿಯನೆ ಮನದೊಳು ಗಲುಗಲು ಎನ್ನುತ್ತ ಇನಿಯನೆ ಮನದೊಳು ಗಲುಗಲು ಎನ್ನುತ್ತ ನಲವೇರಿ ಬಾ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಆ ದೇವಿ. ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮನೆಯುತ ಧ್ಯಾನಿಸಿ ಎನಗಾಗಿ ಕುಳಿತೆ ಮನೆಯುತ ಧ್ಯಾನಿಸಿ ಎನಗಾಗಿ ಕುಳಿತೆ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ ತಳೆಯುತ್ತೆ ಭುವನವ ಗಲು ಗಲು ಎನ್ನು ತಳೆಯುತ್ತೆ ಭುವನವ ಗಲು ಗಲು ಎನ್ನು ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ ತಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ ನಲವೇರಿ ಬಾ ನಲಿದಾಡು ಬಾ ಇನಿಯನೆ ಮನದೊಳು ಗಲು ಗಲು ಎನ್ನುತ್ತ ಇನಿಯನೆ ಮನದೊಳು ಗಲು ಗಲು ಎನ್ನುತ್ತ ನಲವೇರಿ ಬಾ ಮರೆಯಾಗಿ ಮಾತನಾಡುತ್ತಿದ್ದ ಪರಮಾತ್ಮ ಅದೇಕೆ ರೂಪಾಕಾರನಾಗಿ ಮೈದೂಡಿದಿರಿ? ಶಕ್ತಿ ಭಕ್ತಿಯಿಂದ ಕೂಡಿದ ಈ ನಿನ್ನ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನೆಸು ಮರೆಯಲ್ಲಿ ಸರಸವಾಗುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇಕಿನ್ನು ಬಾತರುಣಿ ಮನ ಮರುಗಿ ಮರಗಲೇಕಿನ್ನು ನಿಂತಿರ್ಪ ಶೃಂಗಾರ ಹರಗಿ. ಪ್ರಾಣೇಶ್ವರ ದೇವಾ ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ದೇವಾ ಪ್ರಾಣೇಶ್ವರ ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ ದೇವಾ ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ ಮುಗುಳು ನಗೆಯ ರಾಜರಾಜೇಶ್ವರ ಪ್ರಾಣೇಶ್ವರ ಮುಗುಳು ನಗೆಯ ರಾಜರಾಜೇಶ್ವರ ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ ಪ್ರಣಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತ ರಾಜರಾಜೇಶ್ವರಿ ಪ್ರಣಯ ಗೀತ ರಾಜರಾಜೇಶ್ವರಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ ಒಲವೆ ಚೆಲುವು ಚೆಲುವೆ ಒಲವು ಒಲವು ಸುನಗೆ ದೇವಾ
ಜಗವು ತಳೆದ ಕಾಂತಿಯ ಒಳವ ಕಾಂತಿ ಚೆಲುವು ಜಗವು ತಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಿಣಿ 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 ರೂಪಿಣಿ. ನೀ ನೋಡು ದೇವಿ, ಶಿವಶಕ್ತಿಯ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸುತ್ತೇವ. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ದಿನ ಘನತೆಯನ್ನು ಕಾಪಾಡಲು ಯಾವ ಬ್ರಹ್ಮಗಳನ್ನು ಸೃಷ್ಟಿಸಿರುವಿರಿ ದೇವ? ಅವರೇ ನನ್ನ ಮಾನಸ ಬ್ರಹ್ಮರಿಂದ ಕಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಲ್ಲಿ ಕಂಗಣ್ಣ ದೀಪರಿ ಈ ಬ್ರಹ್ಮಾಂಡದಲ್ಲಿ. ಅತ್ತ ನೋಡು ದೇವಿ, ನನ್ನ ಸತ್ವ ರಾಜಸ ತಮ ಗುಣಗಳ ಆಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ನೋಡಿದೆನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ನನ್ನ ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿರುವುದು. ಅವರಾರೆಂದು ನನಗೆ ಹೇಳುವಿರಾ? ಹೇಳುವೆನು. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನವನದ ನೀಲ ಅಸ್ಥಿಯ ಮೈ ಬಣ್ಣವನ್ನು ಧಿಕ್ಕರಿಸಿ ಮರೆಯುತ್ತಿರುವ ಆ ಬ್ರಹ್ಮಯೋಗಿಗಳೇ ನನ್ನ ಸಾಧ್ವಿಕದ ಅತ್ರಿ ನಾರದ ವಸಿಷ್ಠರುಗಳು. ದೇವ, ಅವರಾರು ಪಟ್ಟಮುಡಿಯ ನೆಟ್ಟು ಪರಾಗ ಪೀಠದ ಮೇಲೆ ಕುಂಕುಮದ ಕಾಂತಿಯನ್ನು ಹಳೆಗಳೆಯುತ್ತಿರುವ ನವಬ್ರಹ್ಮ ದೇವರುಗಳು. ಆ ದೇವ ಬ್ರಹ್ಮರುಗಳೇ ಅವರುಗಳೇ ನನ್ನ ಪವಿತ್ರ ತಾಮಸಗಳೆಂದು ರೂಪವೆತ್ತದ ಗಾರ್ಗೇಯ ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ದೇವ, ಅದಾರು ರತ್ನಾಂಬರವನ್ನು ಧರಿಸಿ ಕುಂಕುಮದ ಕಾಂತಿಯನ್ನು ಹಳೆಗಳೆಯುತ್ತಿರುವ ಪರಮದೇವರುಗಳು. ಅವರುಗಳೇ ಆಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾ ನೋಡುವನೆ ಅದೆಷ್ಟು ದಕ್ಷತೆಯಿಂದ ಶೋಣಿ ತಾಂಬೂರವನ್ನು ಧರಿಸಿ ದಂತ ಪೀಠದ ಮೇಲೆ ದುಗ್ಧಾಂಬಿಂದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಸಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ದೇವ, ಆ ಋಷಿಗಳ ದೇವಸ್ಥಾನವನ್ನು ಕಂಡು ಹಿಡಿಯಲು ಅದ ಅವಶ್ಯಕತೆಯನ್ನು ನಿರ್ಮಿಸಿರುವಿರಿ. ಅವರು ಮುಂದಿನ ನಿನ್ನ ಛಾಯಾಶಕ್ತಿಗಳು ಬೆಲವೆಣ್ಣಂ ಪಡನಿ ಚಲು ಪೆಣ್ಣ ಇಡಿವಿಡಿದ ಚಲು ಕೇಸ ವಿಡಿತಾದ್ಯ ಮುದ್ರಿಕೆಯ ನಡು ಬಳಕೆ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆನೀಂ ಆದಿಶಕ್ತಿ. ಆ ಚಲುವಿಗೆ ನಿಮಗಿತಂ ಶಿವನ ಹೆಸರಿಗಿಂತ ಚಂದಿಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡೆ ಅಂದದ ಕಲೆ ಪುಟ್ಟುದು. ಶಿವಕಲೆಯಿಂದು ಶಿರಬಾಗುವೆ ಮೃಡ ನೋಡು ನಿನ್ನ ಮಡದಿಯಂ ಮೂಡುವಳು ಮಾಯಾ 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 ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ ದೇವಿ. ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನೀಗಲೇ ಅವನಿಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲೇನಾದರೂ ಅವನು ಜಯಿಸಲನಾದರೆ ನಾನು ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಳಸಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ನಿಮ್ಮ ಅಪ್ಪನೆಂತೆ ಆಗ ಆದಿಶಕ್ತಿ ದೇವ, ನೋಡಿದೀಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ನೋಡಿದೆನು ಪರಮಾತ್ಮ. ಈ ಶಿವಲೀಲೆಯನ್ನು ನೋಡಿ ನಾನಿನ್ನೂ ಧನ್ಯಳಾದೆನು. ಈ ಭುವನ ಭವನದಲ್ಲಿ ಆಡು ನಲಿದಾಡು. ಹಾಡುವೆನು, ಶಿವನನ್ನು ಕೂಡಿ ನಲಿದಾಡುವೆನು. ದೇವ, ದೇವಿ, ಪ್ರಾಣೇಶ್ವರ, ದೇವಿ, ದೇವಿ, ಆ
ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಸುತ್ತಿಯಾಗಿ ಬೆರೆಯುವ ಸತಿ ಬಾರೆ ದೇವಿ ಸ್ವರದಲ್ಲಿ ಸುತ್ತಿಯಾಗಿ ಬೆರೆಯುವ ಸತಿ ಬಾರೆ ಹೃದಯವು ಸ್ವರ ಹಾಡಿದೆ ಆಡಿದೆ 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 ದೇವಿ ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ದೇವಿ ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮಗಾಗಿ ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ಸೃಷ್ಟಿಯ ಸೊಬಗು ನಮಗಾಗಿ ಸಂಭ್ರಮ ಮನದಲ್ಲಿ ದೇವಿ ಆ ದೇವಿ ಸಂಭ್ರಮ ಮನದಲ್ಲಿ ಸಂತಸ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂತಸ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂತಸ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂತಸ ಎನ್ನುತ್ತಲೇ ಮಾಲೆಯ ಹಿಡಿದ ನಾಯಕಿಯ ಚೆಲುವೆ ಒಲಿದು ವರಿಸುನೆ ಮಾಲೆಯ ಹಿಡಿದ ನಾಯಕಿಯಾರ ಚೆಲುವೆ ಒಲಿದು ವರಿಸುನೆ ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಸ್ತುತಿಯಾಗಿ ಬೆರೆಯುವ ಸತಿ ಬಾರಿ ಸ್ವರದಲ್ಲಿ ಸ್ತುತಿಯಾಗಿ ಬೆರೆಯುವ ಸತಿ ಬಾರಿ ಹೃದಯವು ಸ್ವರ ಹಾಡಿದೆ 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 ಆಡಿದೆ ಆಡಿದೆ ದೇವಿ ವೀಣೆಯು ಕಾದಿದೆ ವೈಣಿಕ ಚತುರಗೆ ನಮ್ಮ ಮಿಲನದ ಆನಂದಕ್ಕೆ ದೇವಾ ವೀಣೆಯು ಕಾದಿದೆ ವೈಣಿಕ ಚತುರಗೆ ನಮ್ಮ ಮಿಲನದ ಆನಂದಕ್ಕೆ ಸಂಭ್ರಮ ಮನದಲ್ಲಿ ದೇವಾ
ಸತಬಾರ ದೇವ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಬಾರ ಹೃದಯವು ಸ್ವರ ಹಾಡಿದೆ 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 ದೇವಾ ಗಂಗಾಧರ ಗಜ ಚರ್ಮಾಂಬರ ಪಶುಪತಿ ಸ್ವರ ಕೈಲಾಸವಾಸ ಈಸಾ ಮಹೇಶ ನಮೋ ನಮೋ ಸಾಂಬ ಸದಾ ಶಿವ ನಮೋ ನಮೋ ಸಾಂಬ ಸದಾ ಶಿವ ಶಂಕರ ಪರಮೇಶ್ವರ ಗಂಗಾಧರ ನಾಗಭೂಷಣ ಗಜಪತಿವರ ನಾಗಭೂಷಣ ಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ ಶಂಕರ ಪರಮಾತ್ಮ ಶೂಲಪಾಣಿಯೇ ಲೋಲ ಪಾಲಿಸು ಶೂಲಪಾಣಿಯೇ ಲೋಲ ಪಾಲಿಸು ಪಾಲಲೋಚನ ಸಸಿ ಕಿರಣಧರ ಪಾಲಲೋಚನ ಶಶಿ ಕಿರಣಧರ ನಾಗಭೂಷಣ ಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ ನಾಗಬಿಂದು ಕಳಾದಿ ರೂಪನೆ ನಾಗಬಿಂದು ಕಳಾದಿ ರೂಪನೆ ವೇದ ವೇದಾಗಮನ ಮಿತ ಪದ ವೇದ ವೇದಾಗಮನ ಮಿತ ಪದ ನಾಗಭೂಷಣ ಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ ಶಂಕರ
ಜಗದ್ಗುರುವೇ ನಮಃ. ನಮಃ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮನಸೋತಿನೋ ನೆಲ ನಿನಗೆ ಬಿಡುಮೌನ ಬಾಣ ಬಯಸಿರುವೆ ಬಿಡುಮೌನ ಬಾಣ ಬಯಸಿರುವೆ. ಮನಸೋತಿನೋ ಎಲ್ಲ ನಿನಗೆ ಬಿಡುಮೌನ ಬಾಣ ಬಯಸಿರುವೆ ಬಿಡುಮೌನ ಬಾಣ ಬಯಸಿರುವೆ. ಮನಸೋತಿನೋ ಬೇಡ ಮನಸ್ಸವಾಗ ಇದು ನಿನಗಾಗಿ ಕಾದಿನ ಜೀವ. ಬೇಡ ಮನಸ್ಸವಾಗ ಇದು ನಿನಗಾಗಿ ಕಾದಿನ ಜೀವ. ಬಿಡು ಮಾನವಲೀತದೆ ಬಾಬಳಿಗೆ ಕೊಡಲು ಈತದೆ ನಾಬಳಿಗೆ ಬಾಬಳಿಗೆ ಬಾಬಳಿಗೆ. ಮನಸೋತಿನೋ ನಲ್ಲ ನಿನಗೆ ಬಿಡುಮೌನ ಬಾಣ ಬಯಸಿರುವೆ ಬಿಡುಮೌನ ಬಾಣ ಬಯಸಿರುವೆ. ಮನಸೋತಿನೋ ಯಾರು ಮುಡಿಯದ ಬಿಡು ಇದು ನಿನಗಾಗಿ ಕಾದಿದ ಚೆಲುವು. ಯಾರು ಮುಡಿಯದ ಬಿಡು ಇದು ನಿನಗಾಗಿ ಕಾದಿದ ಚೆಲುವು. ತುಸು ಮೌನವು ನೀತಕ್ಕೆ ಬಾಬಳಿಗೆ ತುಸು ಮೌನವು ನೀತಕ್ಕೆ ಬಾಬಳಿಗೆ ಬಾಬಳಿಗೆ ಬಾಬಳಿಗೆ. ಮನಸೋತಿನೋ ಎಲ್ಲ ನಿನಗೆ ಬಿಡುಮೌನ ಬಾಣ ಬಯಸಿರುವೆ ಬಿಡುಮೌನ ಬಾಣ ಬಯಸಿರುವೆ. ಮನಸೋತಿನೋ ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತತ್ತ ಕದಿಮಿತ್ತ ಜಣು ತಕದಿಮಿತ್ತ ಜಣು ತಕದಿಮಿತ್ತ ಜಣು ತತ್ತ ತಕದಿಮಿ ತಕ ಜಣು ತತ್ತ ತಗಿಡ ತಗಿಡ ಜಣು ತತ್ತ
ಹೇ ದಯಾಮಯನಾದ ಶಂಕರನೇ, ಮಳೆ ಬಿಸಿಲುಗಳ ತಾಪವನ್ನು ಸೈರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದನು. ಹೇ ನಿರಂಜನ ಮೂರ್ತಿಯೇ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮ ಪತ್ನಿ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರುವಳು. ಬಾಯೆನ್ನ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲಿ ನಿಲ್ಲಬೇಡ ಸ್ವಾಮಿಯೇ. ಬಂದೆನ ಮನದಾಸೆಯನ್ನು ಕರುಣಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವನು ಪರಮೇಶ್ವರ, ಬೇಡಿಕೊಳ್ಳುವೆನು. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ. ಬಂದೆಯ ಬಂದೆಯ ಭೂತೇಶ್ವರ, ಬಂದೆಯ ಜಗದೀಶ್ವರ, ಭಕ್ತ ವತ್ಸಲನೆ, ಗಜಚರ್ಮಾಂಬರನೆ, ಇದೋ ಇದೋ ನಿನಗೆ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ ಪರಮಾತ್ಮ. ಪರಮೇಶ್ವರ, ಹೇ ಪಾರ್ವತಿಯ ಪ್ರಿಯಕರನೇ ಶಂಕರನೇ, ಸ್ಮರಣೆ ಮಾತ್ರದೆ ಬಂದು ಸಲಹುವ ನಂದಿವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೇ, ವರವನೊಂದನು ಬೇಡುವೆನೋ, ವರವನೊಂದನು ಬೇಡುವೆನು, ಕೃಪೆ ಮಾಡಿ ಹರಸನ್ನ, ಕೃಪೆ ಮಾಡಿ ಹರಸನ್ನ. ಹೇ ಗಂಗಾಧರ, ಹೇ ಗೌರೀವರ. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ, ಸಂತಾನ ಭಾಗ್ಯವನ್ನು ಕರುಣಿಸು. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ? ಅದು ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ. ಪೂರ್ವ ಕರ್ಮದ ಋಣಾನುಬಂಧ? ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರ ಮೆಚ್ಚಿಸಿದನು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ದೇವ, ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಈ ನಿನ್ನ ನಿಜ ಭಕ್ತನನ್ನು ನಿರಾಕರಿಸದೆ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ, ಸಂತಾನ ಭಾಗ್ಯವನ್ನು ಕರುಣಿಸು. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದ್ಯಾವ ಸಂತಾನವನ್ನು ಬಯಸುತ್ತಿರುವೆ? ಪರಮಾತ್ಮ, ಈ ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ. ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಅಂತಹ ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ
ಆ ಕನ್ಯಾದಾನದಿಂದ ಕೋಟಿ ಕೋಟಿ ಯಜ್ಞ ಫಲಗಳು ದೊರಕುತ್ತವೆ. ಅವರು ಸುಪುತ್ರಿಯರಾದರೆ ಇಹಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಹಾದಿಯನ್ನೇ ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಗಳಲ್ಲಿ ಗಂಡಿಗಿಂತಲೂ ಅಪಾರವಾಗಿರುವುದು. ಆದ್ದರಿಂದ ದಯಮಾಡಿ ದೇವ ಆದಿಶಕ್ತಿಯ ಕಳೆಗಳುಳ್ಳ ಅನೇಕ ಪುತ್ರರನ್ನು ಗಣಿಸಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ನಿನ್ನ ವಿವೇಕಕ್ಕೆ ಮೆಚ್ಚಿದಿರೋ ದಶ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಆದಿಶಕ್ತಿ ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆ ಬಹುಮಂತ್ರಿ ಪುತ್ರಿಯರನ್ನು ನಿನ್ನ ದಶ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿಯಾದ ವೇದವತಿಯೊಡನೆ ಸುಖವಾಗಿ ಬಾಳು. ಧನ್ಯವಾದ ಪರಮೇಶ್ವರ, ಧನ್ಯನಾದಿ. ಶಿವೋಹಂ. ನಮಸ್ತೆ ಸರ್ವೇಶ, ನಮಸ್ತೆ ಭೂತನಾದ, ನಮಸ್ತೆ ವಿಶ್ವನಾಥ ಮಹಾದೇವ ಮಹಾದೇವ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ. ಕೇಳುವ ವಚನ ಶಿವ ಮಂತ್ರವಾಗಲಿ. ಕೇಳುವ ವಚನ ಶಿವ ಮಂತ್ರವಾಗಲಿ. ಈ ಕಣ್ಣಿಗೆ ಎಲ್ಲೆಲ್ಲೋ ಶಿವನ ಕಾಣಲಿ. ಈ ಕಣ್ಣಿಗೆ ಎಲ್ಲೆಲ್ಲೋ ಶಿವನ ಕಾಣಲಿ. ಶಿವ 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 ನಿನಲೇ ನಗನಾಂದೆಯಾಗಲೇ. ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ಈ ಜಗವೇ ಗೌರಿ ಶಿಖರ ನಿಲಯವೆನಿಸಲಿ. ಈ ಜಗವೇ ಗೌರಿ ಶಿಖರ ನಿಲಯವೆನಿಸಲಿ. ಶಿವರಾಯನ ಸಂಗೀತನ ಜಗವೇ ಮೊಳಗಲಿ.
ಸಂಕೀರ್ತನೆ ಜಗವೇ ಮೊಳಗಲಿ. ಶಿವ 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 ನಿನ ಲೀಲೆಯ ನಾಟ್ಯಾಗಲಿ. ಈ ಲೋಕವೇ ಶಿವ ಲೋಕವೆನಿಸಲಿ. ಈ ಲೋಕವೇ ಶಿವ ಲೋಕವೆನಿಸಲಿ. ಈ ಲೋಕವೇ ಶಿವ ಲೋಕವೆನಿಸಲಿ. ಮಹಾದೇವ ಶಂಭು ಮಹಾದೇವ. ಓಂಕಾರ ನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನವಾದ ಆ ಪರಶಿವನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವ ಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರೋನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಸುತರಿಗೆ ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಎಣಿ ಮಾಡುತ್ತಿರೋನು. ಆದರೆ ಸಕಲ ಸುರ ಗಂಧರ್ವರಿಗೂ ತನ್ನ ಸುತೆಯರನ್ನು ಕೊಡಲು ನಿಶ್ಚಯಿಸಿ ನಿರ್ಮಿಸಿರುವ ಕಲ್ಯಾಣ ಮಂಟಪವು ಆಹಾ ಆಹಾ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರೋದು. ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಶ್ರೀಮನ್ನಾರಾಯಣರಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಮಹಾದೇವ ಶಂಭೋ ಮಹಾದೇವ. ಶ್ರೀಹರಿ ಶ್ರೀಹರಿ ಹರಿಯುವ ನದಿಯು ವರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಆಡುತ್ತಿರೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಧ್ವನಿಯನ್ನು ಸೇರಿಸಿ ಆಡುತ್ತಿರೆ. ಪ್ರಕೃತಿಯು ನಿನ್ನೊಡನೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಪ್ರಕೃತಿಯು ನಿನ್ನೊಡನೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಹರಿ ಹರಿ ಎನ್ನುತ್ತ ನೀಯಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿ ಹರಿ ಎನ್ನುತ್ತ ನೀಯಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ನೋಡುವೆ ಆಗ ಓ ಕಂದ. ಬಣ್ಣಿಸಲಾಗದ ಆನಂದ ನೀ ನೋಡುವೆ ಆಗ ಓ ಕಂದ. ಹರಿ ಹರಿ ಎನ್ನುತ್ತ ನೀಯಾಡು, ಹರಿನಾಮದ ಮಹಿಮೆಯ ನೀ ನೋಡು. ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಆಲಿಸುವ. ಅಮ್ಮನ ಕೂಗಿಗೆ ಓಗಡುವ ಹಸು ಕಂದನ ಹಾಗೆ ಬಳಿ ಬರುವ. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವುದು. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವುದು. ಹರಿ ಹರಿ ಎನ್ನುತ್ತ ನೀಯಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ನೋಡುವೆ ಆಗ ಓ ಕಂದ. ಬಣ್ಣಿಸಲಾಗದ ಆನಂದ ನೀ ನೋಡುವೆ ಆಗ ಓ ಕಂದ. ಹರಿ ಹರಿ ಎನ್ನುತ್ತ ನೀಯಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿನಾಮದ ಮಹಿಮೆಯ